ಎಸ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದೀಗ ತಾನೇ ಹುಬ್ಬಳ್ಳಿಯ ಏರ್ಪೋರ್ಟ್ ಗೆ ಆಗಮಿಸಿದ್ದಾರೆ ವಿಮಾನ ನಿಲ್ದಾಣವನ್ನ ತಲುಪಿದ್ದಾರೆ ವಿಶೇಷ ವಿಮಾನದ ಮೂಲಕ ಪ್ರಹ್ಲಾದ್ ಜೋಶಿಯಿಂದ ಪ್ರಧಾನಿ ಮೋದಿಗೆ ಸ್ವಾಗತ ಕೋರಿದ್ದಾರೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿ ಸಚಿವರುಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಬಿಜೆಪಿ ಮುಖಂಡರುಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಹೊಸೂರು ವೃತ್ತದ ಮೂಲಕ ರೈಲ್ವೆ ಮೈದಾನಕ್ಕೆ ತಲುಪುತ್ತಾರೆ ರೋಡ್ ಶೋ ನಡೆಸುತ್ತಾರೆ ಪ್ರಧಾನಿ ನರೇಂದ್ರ ಮೋದಿ 8 ಕಿಲೋಮೀಟರ್ ವರೆಗೂ ಕೂಡ ಸುನಾಮಿ ಅಂತ ಜನ ಸೇರಿದ್ದಾರಂತೆ ಅವರು ಸಾಗುವ ದಾರಿಯಲ್ಲಿ ಅನೇಕ ಜನ ಸೇರಿದ್ದಾರೆ ವಿಮಾನ ನಿಲ್ದಾಣದಿಂದ ರೈಲ್ವೆ ಮೈದಾನಕ್ಕೆ ಬರುವಂತ 8 ಕಿಲೋಮೀಟರ್ ಹಾದಿ ಏನಿದೆ ಅದು ಸಂಪೂರ್ಣವಾಗಿ ಜನ ಅಲ್ಲಿ ಜಮಾವಣೆಗೊಂಡಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳನ್ನು ನೋಡಬೇಕು ಅನ್ನುವ ಉದ್ದೇಶದಿಂದ ಜನ ನೆರೆದಿದ್ದಾರೆ ದೊಡ್ಡ ಮಟ್ಟದಲ್ಲಿ ಇದೀಗ ಹುಬ್ಬಳ್ಳಿಯ ಏರ್ಪೋರ್ಟ್ ಗೆ ಬಂದಿಳಿದ್ದಾರೆ ಕೆಲವೇ ಕ್ಷಣಗಳಲ್ಲಿ ರೋಡ್ ಶೋ ನಡೆಸುತ್ತಾರೆ ತೆರೆದ ವಾಹನದಲ್ಲಿ ರೋಡ್ ಶೋ ಮೂಲಕ ಏರ್ಪೋರ್ಟ್ ನಿಂದ ರೈಲ್ವೆ ಮೈದಾನದವರೆಗೂ ಕೂಡ ಸಂಚರಿಸುತ್ತಾರೆ ಪ್ರಧಾನಿ ಹೋಗುವ ಮಾರ್ಗದ ಎಲ್ಲ ಕಡೆಗಳಲ್ಲೂ ಕೂಡ ಕೇಸರಿಮಯವಾಗಿದೆ ರಂಗೋಲಿ ಹಾಕಲಾಗಿದೆ ಜನ ಎಲ್ಲಿಯೂ ಕೂಡ ಇವರು ಸಾಗುವಂತ ಮಾರ್ಗ ಮಧ್ಯೆ ನುಸುಳಬಾರದು ಎಂಬ ಕಾರಣಕ್ಕಾಗಿ ಅವರ ಆ ದಾರಿಯುದ್ದಕ್ಕೂ ಕೂಡ ಬ್ಯಾರಿಕೇಡ್ ಗಳನ್ನು ಅಳವಡಿಸಲಾಗಿದೆ ಬ್ಯಾರಿಕೇಡ್ ಗಳನ್ನು ಅಳವಡಿಸಿ ದೂರದಿಂದ ನೋಡುವ ಅವಕಾಶವನ್ನ ಕೊಟ್ಟಿದ್ದಾರೆ ಆದರೆ ರಸ್ತೆಗೆ ಯಾರು ಕೂಡ ನುಗ್ಗದಂತೆ ಯಾವುದೇ ರೀತಿ ಸಮಸ್ಯೆ ಆಗದಂತೆ ನೋಡಿಕೊಂಡಿದ್ದಾರೆ ಒಂದು ಕಡೆ ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಕುಡಿದು ಕುಪ್ಪಳಿಸ್ತಾ ಇದ್ದಾರೆ ಯುವಜನತೆ ಇನ್ನೊಂದು ಕಡೆ ಮೋದಿ ಆಗಮನಕ್ಕಾಗಿ ಕಾಯ್ತಾ ಕೂತಿದ್ದಾರೆ ಕಾಯ್ತಾ ನಿಂತಿದ್ದಾರೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಈ ನಿಂತಿರೋ ಜನ ಇದ್ದಾರಲ್ಲ ಅದು ಏರ್ಪೋರ್ಟ್ ಮುಂದೆ ಏರ್ಪೋರ್ಟ್ ಮುಂಭಾಗದಲ್ಲಿ ರಾಷ್ಟ್ರೀಯ ಯುವಜನೋತ್ಸವ 2023 ರ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವಂತ ನರೇಂದ್ರ ಮೋದಿ ಅವರ ಸ್ವಾಗತಕ್ಕಾಗಿ ಜನ ಕಾಯ್ತಾ ಇದ್ದಾರೆ ಏರ್ಪೋರ್ಟ್ ಮುಂಭಾಗದಲ್ಲಿ ಜನ ಕಾಯ್ತಾ ಇದ್ದಾರೆ ಕೇವಲ ಏರ್ಪೋರ್ಟ್ ಮುಂಭಾಗ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಏರ್ಪೋರ್ಟ್ ನಿಂದ ರೈಲ್ವೆ ಮೈದಾನದವರೆಗೂ ಕೂಡ ರಸ್ತೆ ಇದ್ದಕ್ಕೂ ಜನ ಇದ್ದಾರೆ ರಸ್ತೆ ಐಕ್ಯಲಗಳಲ್ಲಿ ಬ್ಯಾರಿಕೇಡ್ ಗಳನ್ನು ಅಳವಡಿಸಲಾಗಿದೆ ಎಲ್ಲರಲ್ಲೂ ಕೂಡ ಮೋದಿ ನರೇಂದ್ರ ಮೋದಿ ಅವರ ಫೋಟೋಗಳು ಜೊತೆಗೆ ಸ್ವಾಮಿ ವಿವೇಕಾನಂದರ ಫೋಟೋಗಳು ರಾರಾಜಿಸ್ತಾ ಇದ್ದಾವೆ ಎಲ್ಲ ಕಡೆಗಳಲ್ಲೂ ಕೂಡ ಚಿತ್ತಾರ ಕಣ್ಮನ ಸೆಳಿತಾ ಇದೆ ಒಂದು ರೀತಿ ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ ಪ್ರತಿ ವರ್ಷವೂ ಕೂಡ ಈ ದಿನ ಅಂತ ಹೇಳಿದ್ರೆ ಜನವರಿ 12 ಸ್ವಾಮಿ ವಿವೇಕಾನಂದರ ಜನ್ಮದಿನೋತ್ಸವವನ್ನು ಯುವಜನೋತ್ಸವ ಅಂತ ಹೇಳಿ ಆಚರಣೆ ಮಾಡ್ತೇವೆ ಈ ಬಾರಿ ಕರ್ನಾಟಕದ ವಾಣಿಜ್ಯ ನಗರಿ ಛೋಟಾ ಮುಂಬೈ ಅಂತ ಕರೆಯಲ್ಪಡುವಂತ ಹುಬ್ಬಳ್ಳಿಯಲ್ಲಿ ನಡೆಯತಾ ಇದೆ ಹುಬ್ಬಳ್ಳಿಯ ಹಿಂದಿನ ಹೆಸರು ಹುಬ್ಬಳ್ಳಿ ನಿಜಕ್ಕೂ ಕೂಡ ಇವತ್ತು ಹುಬ್ಬಳ್ಳಿಗಳು ಅರಳು ನಿಂತಿದ್ದಾವೆ ಅನ್ನೋ ರೀತಿಯಲ್ಲಿ ಭಾಸವಾಗ್ತಾ ಇದೆ ಹುಬ್ಬಳ್ಳಿ ಜನರು ಕೂಡ ಅತ್ಯಂತ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಜನರ
ಮೋದಿಯನ್ನು ಸ್ವಾಗತಿಸಲಿಕ್ಕೆ ಬಂದಿದ್ದಾರೆ. ಈಗ ಆಲ್ರೆಡಿ ಬಂದು ಇಳಿದಿದ್ದಾರೆ, ಹುಬ್ಬಳ್ಳಿಯ ಏರ್ಪೋರ್ಟ್ನಲ್ಲಿ ಬಂದು ಇಳಿದಿದ್ದಾರೆ. ರೋಡ್ ಶೋಗೆ ಕ್ಷಣಗಣನೆ ಶುರುವಾಗಿದೆ, ಇನ್ನೇನು ಕೆಲ ಹೊತ್ತಿನಲ್ಲಿಯೇ ರೋಡ್ ಶೋ ಶುರುವಾಗುತ್ತೆ. ರೈಲ್ವೆ ಮೈದಾನ ತಲುಪ್ತಾರೆ ರೋಡ್ ಶೋ ಮೂಲಕ. ದಾರಿಯುದ್ದಕ್ಕೂ ಕೂಡ ಜನ ಇರ್ತಾರೆ, ಅವರ ಅಭಿಮಾನಿಗಳಿರ್ತಾರೆ, ಬಿ ಜೆ ಪಿ ಕಾರ್ಯಕರ್ತರಿರ್ತಾರೆ. ಅವರ ಅತಿದೊಡ್ಡ ಜನಸಂಖ್ಯೆಯಲ್ಲಿ ನೆರವೇರುತ್ತೆ ಅಂತ ಕಾಣಿಸ್ತಾ ಇದೆ. ಇನ್ನೇನು ರೋಡ್ ಶೋ ಶುರುವಾಗುತ್ತೆ, ಆ ನಂತರದಲ್ಲಿ 4 ಗಂಟೆಗೆ ರೈಲ್ವೆ ಮೈದಾನಕ್ಕೆ ತಲುಪ್ತಾರೆ. 4 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ಇದೆ. 4 ಗಂಟೆ 3 ಸೆಕೆಂಡ್ ಹೆಚ್ಚು ಕಮ್ಮಿ ಪ್ರಧಾನಿ ಮೋದಿಗೆ ಸ್ವಾಗತ ಅಭಿನಂದನೆ ಎಲ್ಲ ಆಗುತ್ತೆ. ಒಂದು 4 ಗಂಟೆಯ 3 ನಿಮಿಷದಿಂದ 4 ಗಂಟೆ 6 ನಿಮಿಷದವರೆಗೆ ಸ್ವಾಗತ ಬಯಸಲಾಗುತ್ತೆ. 6 ರಿಂದ 8 ನಿಮಿಷದ ಒಳಗಾಗಿ 4 ಗಂಟೆ 6 ನಿಮಿಷ 8 ನಿಮಿಷದ ಒಳಗಾಗಿ 26ನೇ ರಾಷ್ಟ್ರೀಯ ಯುವ ಉತ್ಸವದ ಉದ್ಘಾಟನೆ ಆಗುತ್ತೆ. ಇನ್ನು 4 ಗಂಟೆ 13 ನಿಮಿಷದ ಒಳಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸ್ವಾಗತ ಭಾಷಣ ಇರುತ್ತೆ. ಒಂದು ಸಿಸ್ಟಮೆಟಿಕ್ ಆಗಿ ಟೈಮ್ ಟೇಬಲನ್ನು ಹಾಕ್ಕೊಂಡಿದ್ದಾರೆ. 4 ಗಂಟೆ 10 ನಿಮಿಷದ ಒಳಗೆ ಕೇಂದ್ರ ಸಚಿವ ಅನುರಾಗ್ ಸಿಂಗ್ ಠಾಕೂರ್ ಮಾತನಾಡ್ತಾರೆ ಈ ಯುವಜನೋತ್ಸವದ ಬಗ್ಗೆ. 4 ಗಂಟೆ 25 ನಿಮಿಷದ ಒಳಗಾಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮಾತನಾಡ್ತಾರೆ. ಅಲ್ಲಿಗೆ ಅವರು ಒಂದು 10 ನಿಮಿಷ ಮಾತಾಡ್ದಂಗೆ ಲೆಕ್ಕ ಆಗುತ್ತೆ, ಅಥವಾ ಅದಕ್ಕಿಂತ ಕಮ್ಮಿನೇ ಮಾತಾಡ್ತಾರೆ. ಎಸ್, ಜೊತೆಗೆ 8 ನಿಮಿಷ ಸಿ ಎಂ ಮಾತಾಡ್ತಾರೆ. ಅದಾದಮೇಲೆ 10 ನಿಮಿಷ ಸಾಂಸ್ಕೃತಿಕ ತಂಡಗಳ ಕಾರ್ಯಕ್ರಮ ಇರುತ್ತೆ. 10 ಮಿನಿಟ್ಸ್ ಶುರುವಾಗಿದೆ ರೋಡ್ ಶೋ. ಇನ್ನೊಂದು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಲೈವ್ ವಿಜುವಲ್ಸ್ ನಿಮಗೆ ಕೊಡ್ತಾ ಇದ್ದೇವೆ. 4:35 ರಿಂದ 4:45 ರವರೆಗೆ ಯೋಗ ನಡೆಯುತ್ತೆ, ಮಲ್ಲಕಂಬ ಪ್ರದರ್ಶನ ಇರುತ್ತೆ. ನೆಸಿದೀವ್ ರೋಡ್ ಶೋಗೆ ಹೊರಟಿರುವಂತಹ ಪ್ರಧಾನಿ ಮೋದಿಯವರ ಕಾರ್ಗಳನ್ನು ನೋಡ್ತಾ ಇದ್ದೀರಿ. ಅವರ ಸ್ವಾಗತಕ್ಕಾಗಿ ಅನೇಕ ಕೇಂದ್ರ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗಳು, ಬಿಜೆಪಿಯ ಅಧ್ಯಕ್ಷ, ಬಿಜೆಪಿಯ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಅನೇಕ ಬಿಜೆಪಿಯ ಮುಖಂಡರುಗಳು ಈ ಒಂದು ಸ್ವಾಗತಕ್ಕೆ ತೆರಳಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರನ್ನು ಸ್ವಾಗತಿಸಿದ ಬಳಿಕ ಈಗ ರೈಲ್ವೆ ಮೈದಾನದ ಕಡೆ ಹೋಗ್ತಾ ಇದ್ದಾರೆ, ತೆರಳ್ತಾ ಇದ್ದಾರೆ. ಅತ್ಯಂತ ಹೆಚ್ಚಿನ ಭದ್ರತೆಯನ್ನು ವಹಿಸಲಾಗಿದೆ. ದಾರಿಯುದ್ದಕ್ಕೂ ಕೂಡ ಅನೇಕ ಜನ ಭಾಗವಹಿಸಿದ್ದಾರೆ, ದಾರಿಯುದ್ದಕ್ಕೂ ಅನೇಕ ಜನ ಇದ್ದಾರೆ. ಆದರೆ ಅವರಿಗೆ ಬ್ಯಾರಿಕೇಡ್ಗಳನ್ನು ಹಾಕಿ ರಸ್ತೆಗೆ ಸುಳಿಯದಂತೆ ನೋಡಿಕೊಂಡಿದ್ದಾರೆ. ಸಾಕಷ್ಟು ಜನ ನಿಂತ್ಕೊಂಡಿದ್ದಾರೆ, ನೀವು ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ಅವರ ಬರುವಿಕೆಗಾಗಿ ಕಾದು ಕೂತಿದ್ದಾರೆ. ಸೊ ಹೀಗಾಗಿ ಒಟ್ಟಿನಲ್ಲಿ 4 ಗಂಟೆಗೆ ಎಕ್ಸಾಕ್ಟ್ 4 ಗಂಟೆ 3 ನಿಮಿಷಕ್ಕೆ ಶುರುವಾಗುತ್ತೆ. ಆ ನಂತರದಲ್ಲಿ 5:15 ರ ಒಳಗಾಗಿ ಕೈ ಕಟೌಟ್ಸ್ ಕಾರ್ಯಕ್ರಮ ವೈಂಡ್ ಅಪ್ ಆಗುತ್ತೆ, ಮುಗಿಯುತ್ತೆ. ನಂತರದಲ್ಲಿ ನೇರವಾಗಿ ಹುಬ್ಬಳ್ಳಿಯ ರೈಲ್ವೆ ನಿಲ್ದಾಣಕ್ಕೆ ತೆರಳುತ್ತಾರೆ ಮತ್ತು ವಾಪಸ್ ಆಗ್ತಾ ಇದ್ದಾರೆ. 1 ಗಂಟೆ 15 ನಿಮಿಷಗಳ ಕಾಲ ಈಗ ಇಲ್ಲಕ್ಕೆ ತಗೊಂಡ್ರೆ 1.25 ಗಂಟೆ ಹೆಚ್ಚು ಕಮ್ಮಿ
ಹುಬ್ಬಳ್ಳಿ ಧಾರವಾಡ ಆನಂತರ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ರೋಡ್ ಶೋ ಆರಂಭಿಸಿದ್ದಾರೆ ಪ್ರಧಾನಮಂತ್ರಿಯ ಈ ರೋಡ್ ಶೋಗೆ ಅಕ್ಕಪಕ್ಕದ ಇಕ್ಕೆಲೆಗಳಲ್ಲಿ ರಸ್ತೆ ಇಕ್ಕೆಲೆಗಳಲ್ಲಿ ಜನ ಸೇರಿರುವಂತದ್ದನ್ನ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಕೂಡ ಕೇಸರಿ ಬಾವುಟ ಇಟ್ಕೊಂಡಿದ್ದಾರೆ ಅಥವಾ ನರೇಂದ್ರ ಮೋದಿ ಅವರ ಫೋಟೋಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಬಿಜೆಪಿ ಬಾವುಟಗಳನ್ನು ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ ಅದ್ಧೂರಿಯಾದ ರೋಡ್ ಶೋ ನೋಡ್ತಾ ಇದ್ದೀರಿ ಸಮುದಾಯ वहां पर जो स्थानीय जन समुदाय उपस्थित जन समुदाय उनके बीच प्रधानमंत्री की यात्रा को लेकर ये चरम उत्साह हाथ ऊपर उठाकर प्रधानमंत्री का अभिवादन कर रहे हैं वहां पर उपस्थित लोग और प्रधानमंत्री अब से कुछ ही देर पहले हुबली पहुंचे हैं और लोगों ने उनका ಮೋದಿಯ ವಾಹನ ರಸ್ತೆ ಮಧ್ಯೆ ಚಲಿಸುತ್ತಿರಬೇಕಾದ್ರೆ ರಸ್ತೆಯ ಅಕ್ಕಪಕ್ಕದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದಾರೆ ಜನ ಸಾಗರೋಪಾದಿಯಲ್ಲಿ ಸಾಗರದ ರೀತಿಯಲ್ಲಿ ಜನ ಕಿಕ್ಕಿರಿದು ಸೇರಿದ್ದಾರೆ ಅವರಿಗೆ ಭಾರತದ ಧ್ವಜವನ್ನ ಜೊತೆಗೆ ಅವರ ಫೋಟೋವನ್ನ ಬಿಜೆಪಿ ಬಾವುಟವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ನೀವು ಅಂದ್ಕೊಳ್ತಿರ್ಬೋದು ರೋಡ್ ಶೋ ಅಂದ ತಕ್ಷಣ ನಮ್ಮ ರಾಜಕಾರಣಿಗಳು ಏನ್ ಮಾಡ್ತಾರೆ ಹೇಳಿ ತೆರೆದ ಜೀಪಿನಲ್ಲಿ ಮೇಲೆ ನಿಂತ್ಕೊಂಡು ರೋಡ್ ಶೋಗೆ ಹೋಗ್ತಾರೆ ಆದರೆ ಭಾರತದ ಪ್ರಧಾನಮಂತ್ರಿಯವರಾಗಿರೋದ್ರಿಂದ ಆ ರೀತಿಯೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಕಾರಿನಲ್ಲಿ ತೆರಳುತ್ತಾ ಇದ್ದಾರೆ ಎಲ್ಲರನ್ನು ಕೂಡ ಗಮನಿಸ್ತಾ ತೆರಳುತ್ತಾ ಇದ್ದಾರೆ ಆದರೆ ಹೊರಗಡೆ ಓಪನ್ ಜೀಪೋ ತೆರೆದ ವಾಹನವೋ ಆ ಥರದ ಯಾವುದೇ ರೀತಿ ಇಲ್ಲ ಇಲ್ಲಿ ಯಾಕಂದರೆ ಭದ್ರತೆಯ ಕಾರಣಕ್ಕಾಗಿ ಆ ಭದ್ರತೆಯನ್ನು ವಹಿಸಬೇಕಾಗತ್ತೆ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಕೂಡ ಹೂಗಳನ್ನು ಸುರಿತಾ ಇದ್ದಾರೆ ಅವರ ಸ್ವಾಗತಕ್ಕೆ ಅತ್ಯಂತ ಪ್ರೀತಿಯಿಂದ ಹೂಗಳನ್ನು ಹಾಕಿ ಸ್ವಾಗತ ಮಾಡ್ತಾ ಇದ್ದಾರೆ ಜೊತೆಗೆ ಮೋದಿ ಮೋದಿ ಎಂಬ ಜಯಘೋಷ ಕೂಡ ಮೊಳಗ್ತಾ ಇದೆ ವಿಮಾನ ನಿಲ್ದಾಣದ ಬಳಿ ಬಿಜೆಪಿ ನಾಯಕರಿಂದ ಸ್ವಾಗತ ಆಯಿತು ಪ್ರಹ್ಲಾದ್ ಜೋಶಿಯಿಂದ ಪ್ರಧಾನಿ ಮೋದಿಗೆ ಸ್ವಾಗತ ಮಾಡಿದ್ರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಬಸವರಾಜ ಬೊಮ್ಮಾಯಿ ಕೂಡ ಇದ್ದರು ಅವರೆಲ್ಲ ವಾಹನಗಳಿಂದ ಬರ್ತಾ ಇದ್ದಾವೆ ಮೋದಿಯ ರೋಡ್ ಶೋ ಶುರುವಾಗಿದೆ 8 ಕಿಲೋಮೀಟರ್ ಉದ್ದಕ್ಕೂ ಕೂಡ ಜನ ಇದ್ದಾರೆ ಅಂದ್ರೆ ಅಭಿಮಾನ ಮೋದಿಯವರ ಬಗ್ಗೆ ಇರುವ ಅಭಿಮಾನವನ್ನ ಇಲ್ಲಿ ವ್ಯಕ್ತವಾಗ್ತಾ ಇದೆ ಇಸ್ ರೋಡ್ ಶೋ ಮೇ ಲೋಗೋ ಕೆ ಬೀಚ್ ಜಬರ್ದಸ್ತ್ ಉತ್ಸಾಹ ದಿಖಾಯಿ ಪಡ್ ರಹಾ ಹೈ ದಿಖಾಯಿ ಭೀ ಪಡ್ ರಹಾ ಹೈ ಔರ್ हाथ ऊपर उठाकर प्रधानमंत्री का अभिवादन करते हुए हुबली में स्थानीय लोग और ये प्रधानमंत्री का ಇದೊಂದು ದೊಡ್ಡ ಹಬ್ಬ ಎಲ್ಲರೂ ಒಟ್ಟಾಗಿ ಹಬ್ಬವನ್ನ ಅತ್ಯಂತ ಅರ್ಥಪೂರ್ಣ ಮತ್ತು ಯಶಸ್ವಿ ಆಗಿಸಬೇಕು ವಿ ಆರ್ ಆಲ್ ಟುಗೆದರ್ ಟು ಸೆಲೆಬ್ರೇಟ್ ಅ ಗ್ರೇಟ್ ಗ್ರೇಟ್ ಯೂತ್ ಫೆಸ್ಟಿವಲ್ ಹೌದಲ್ಲ ಬಂಧುಗಳೇ ಕಾರ್ಯಕ್ರಮ ಇಷ್ಟಿದೆ ಮಾನನೀಯ ಪ್ರಧಾನಮಂತ್ರಿಗಳು ವೇದಿಕೆಗೆ ಆಗಮಿಸಿದ ಬಳಿಕ ನಾಡಗೀತೆಯೊಂದಿಗೆ ಸಮಾರಂಭ ಆರಂಭವಾಗಲಿದೆ ನಾಡಗೀತೆ